ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಭಾರ್ಗವ್. ಸೊ ವಾಯ್ಸಲ್ಲೂ ಆಗಿರ್ಬೋದು, ಇವತ್ತೇನು ಅಷ್ಟೊಂದು ನಾನು ವೀಡಿಯೋ ಮಾಡಬಾರ್ದು ಅಂದ್ಕೊಂಡಿದ್ದೆ, ಯಾಕಂದರೆ ನಂಗೆ ಹುಷಾರಿಲ್ಲ. ಆದರೂ ಸಹ ನಿಮಗೋಸ್ಕರ ವೀಡಿಯೋ ಮಾಡ್ತಿದ್ದೀನಿ ನಾನು ಇವತ್ತು. ಸೊ ನೀವು ಲೈಕ್ ಮಾಡ್ತಿರೋ ಬಿಡ್ತಿರೋ ನನಗಂತೂ ಗೊತ್ತಿಲ್ಲ, ಬಟ್ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ತುಂಬ ಹುಷಾರಿಲ್ಲ, ಬಟ್ ಆದರೂ ನಿಮಗೋಸ್ಕರ ನಾನು ವೀಡಿಯೋ ಮಾಡಬೇಕಲ್ವ ಡೈಲಿ, ಅದಕ್ಕಾಗಿನೇ ಮಾಡ್ತಿದ್ದೀನಿ. ಸಬ್ಸ್ಕ್ರೈಬ್ ಏನು ಹೇಳಲ್ಲ, ಡೈರೆಕ್ಟ್ ಟಾಪಿಕಿಗೆ ಹೋಗೋಣಂತೆ. ಇವತ್ತು ನಾವು 10,000 ರೂಪಾಯಿ ಒಳಗಡೆ ಹೇಗೆ ಒಂದು ಪಿ ಸಿನ ಬಿಲ್ಡ್ ಮಾಡ್ಬೋದು, ಯಾವುದೋ ಒಂದು ಪ್ರೊಸೆಸರ್ ಹಾಕೋದು, ಯಾವ ಮದರ್ ಬೋರ್ಡ್ ಹಾಕೋದು ಅಂತೇಳಿ ನನಗೆ ಗೊತ್ತಿರೋಷ್ಟು ನಾಲೆಜ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ, ಬನ್ನಿ. ಓಕೆ, ಫಸ್ಟ್ ಆಫ್ ಆಲ್ ನಿಮಗೆ ಪಿ ಸಿಗೆ ಮೇನ್ ಮುಖ್ಯ ಅನ್ನೋದಾದರೆ ಅದರ ಒಂದು ಪ್ರೊಸೆಸರ್ ಅಂತಲೇ ಹೇಳ್ಬೋದು. ನನ್ನ ಹತ್ರ ಎಕ್ಸಾಕ್ಟ್ 10,000 ರೂಪಾಯಿ ಇದೆ ಅನ್ನೋದಾದರೆ ನೀವು i3 ಥರ್ಡ್ ಜನ್ರೇಷನ್ನ ಒಂದು ಪ್ರೊಸೆಸರ್ ತೊಗೊಬೋದು. ಅದು ನಿಮಗೆ ಮಾರ್ಕೆಟ್ನಲ್ಲಿ ಅವೈಲಬಲ್ ಇದೆ ಅಂತ ಅಂದ್ಕೊಳ್ತೀನಿ. ಅದರಿಂದ ನೀವು ಆನ್ಲೈನಲ್ಲಿ ಅಮೆಝಾನಲ್ಲಿ ಸಿಗ್ಬೋದು, ನೀವು ತೊಗೋಬೋದು. ಇಲ್ಲಾಂದರೆ ನಾನು ಒಂದು 2-3 ಸಾವಿರ ಜಾಸ್ತಿ ಆಗ್ತೀನಿ ಅನ್ನೋದಾದರೆ i3 ಇದೆ, 6th ಜನರೇಷನ್ ಇದೆ, ತುಂಬ ಚೆನ್ನಾಗಿದೆ, ಅದು ಒಂದು ಪ್ರೊಸೆಸರ್ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ನಾನು ಇನ್ನೂ ಸ್ವಲ್ಪ ದುಡ್ಡು ಜಾಸ್ತಿ ಆಗ್ತೀನಿ ಅನ್ನೋದರೆ i5 ಜನರೇಷನ್ ತೊಗೊಳ್ಳಿ, ಬೆಸ್ಟು. ನಾನು 10,000 ರೂಪಾಯಿ ಒಳಗೆ ನನ್ನ ದುಡ್ಡನ್ನ ಕಮ್ಮಿ ಮಾಡಬೇಕು ಅಂತ ಹೊರಟಿರೋದು, ಅದಕ್ಕಾಗಿ i3 ಥರ್ಡ್ ಜನ್ರೇಷನ್ನ ತೊಗೊಳ್ಳಿ. ಸೊ ನೆಕ್ಸ್ಟ್ ಬರೋದಾದರೆ ನಿಮಗಿಲ್ಲಿ ಮದರ್ ಬೋರ್ಡು, ಜೆಬ್ರಾನಿಕ್ಸ್ ಮದರ್ ಬೋರ್ಡ್ ಸಿಗುತ್ತೆ ನಿಮಗಿಲ್ಲಿ, ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ಸಿಕ್ಬಿಡುತ್ತೆ ನಿಮಗಿಲ್ಲಿ. ಮತ್ತು ನಿಮ್ಗೊಂದು ಇನ್ನೊಂದು ಬೇಕಾಗುತ್ತೆ, ಅಂದರೆ ನೀವು 8GB ರ್ಯಾಮ್ ಹಾಕ್ತೀರಾ ಅನ್ನೋದು ಮೇಲೆ ಡಿಪೆಂಡ್ ಆಗಿರುತ್ತೆ. 4GB ರ್ಯಾಮ್ ಹಾಕ್ಕೊಳ್ಳಿ, ಮುಂದೆ ನೀವು ಅಪ್ಗ್ರೇಡ್ ಆಗ್ಬೋದು. 4GB ಅಂದರೆ 8GB ರ್ಯಾಮ್ ಆಯಿತು. 8GB ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಪಿ ಸಿ ಅದು ತಡೆಯಲ್ಲ, ಅದಕ್ಕಾಗಿ 4GB ರ್ಯಾಮ್ ಹಾಕಿ ಸಾಕು. ನೆಕ್ಸ್ಟ್ ಬರುತ್ತೆ ನಿಮಗೆ 1TB ಹಾರ್ಡ್ ಡಿಸ್ಕ್ ಇರಲಿ. ನೀವೇನ ಮೀಡಿಯಮ್ ಸೆಟ್ಟಿಂಗಲ್ಲಿ ಗೇಮ್ ಮಾಡ್ತೀನಿ ಅನ್ನೋದಾದರೆ ಗ್ರಾಫಿಕ್ ಕಾರ್ಡ್ ಹಾಕ್ಕೊಳ್ಳಿ. 1TB ಹಾರ್ಡ್ ಡಿಸ್ಕ್ ಇರಲೇಬೇಕು, ಒಂದು ಕಂಪ್ಯೂಟರ್ಗೆ 1TB ಹಾರ್ಡ್ ಡಿಸ್ಕ್ ಇರಲಿ. ನೆಕ್ಸ್ಟ್ ಬರುತ್ತೆ ನಿಮಗಿಲ್ಲಿ ಇಷ್ಟು ಒಂದು ಕಾಂಪೊನೆಂಟ್ಸ್ ಇದೆ ನೋಡಿ, ಅಷ್ಟು ಒಂದು ಕಾಂಪೊನೆಂಟ್ಸ್ ತೊಗೊಳ್ಳಿ. ನೆಕ್ಸ್ಟ್ ಬರೋದು ಮಾನಿಟರ್ ಬಂದುಬಿಟ್ಟು ಫ್ಯಾಕ್ಝೂನ್ ಅಂತ ಹೇಳ್ಬಿಟ್ಟು ಮಾನಿಟರ್ ಸಿಗುತ್ತೆ ನಿಮಗಿಲ್ಲಿ. ಅದು ನಿಮಗೆ 2,000-2,500 ರೂಪಾಯಿಗೆ 15-16 ಇಂಚಿಂದೆಲ್ಲ ಮಾನಿಟರ್ ಸಿಗುತ್ತೆ. ನೀವು ಫಸ್ಟು ತೊಗೊಳ್ಳಿ, ಅದಾದಮೇಲೆ ನಿಮಗೆ ದುಡ್ಡು ಜಾಸ್ತಿ ಆಗಿದೆ ಅನ್ನೋದಾದರೆ ಅವಾಗ ನೀವು ಕಂಪ್ಯೂಟ್ರನ್ನ ಅಪ್ಗ್ರೇಡ್ ಮಾಡ್ಕೋಬೋದು, ಅಷ್ಟೇ, ಏನೇನಿಲ್ಲ. ಇದು ಅಷ್ಟೇ, ಪ್ರೊಸೆಸರು ಅಷ್ಟೇ. ನೀವು ನೆಕ್ಸ್ಟ್ ಅಪ್ಗ್ರೇಡ್ ಆಗೋಂಗೆ ನೀವು ಪ್ರೊಸೆಸರ್ನ ಹಾಕಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬರೋದಾದ್ರೆ ನಿಮಗಿಲ್ಲಿ CPU ಕಾಂಬೋ ಅಂತ ಏನು ಹೇಳ್ಬೋದು. ನೀವು ಡಿಸೈನ್ ಏನೂ ಮಾಡ್ಸೋಕೆ ಹೋಗ್ಬಿಡಿ, 1,000 ರೂಪಾಯಿ ನಿಮ್ಗೆ ಆ ಕಾಂಬೋ ಸಿಕ್ಬಿಡುತ್ತೆ. 1,000 ರೂಪಾಯಿ ಅದನ್ನು ಒಂದು ಇವಾಗ ಬೇಕಾದಷ್ಟು ಇದ್ದಾವೆ, LG ಆಗಿರ್ಬೋದು, ಕಾಂಬೋ ತೊಗೊಂಬಿಡಿ ಸಾಕು. ಏನು 6GB ಲೈಟ್ಸಿಂದ ಏನು ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಬರೋದಾದರೆ ಕೀಬೋರ್ಡು ಮೌಸ್, ನಿಮಗೆ ವಿತೌಟ್ ಕೀಬೋರ್ಡ್ ಮೌಸು ನೀವು ತೊಗೋಬೋದು, ಚೆನ್ನಾಗಿರುತ್ತೆ. 1,000 ರೂಪಾಯಿ ಎಲ್ಲ ಮುಗ್ದೋಗುತ್ತೆ ಕೀಬೋರ್ಡು ಮೌಸಿಂದೆಲ್ಲ. ನಿಮ್ಮ ಸರಿ ಎಲ್ಲ ಸೇರಿದ್ರು ನನ್ನ ಅಂದಾಜು ಪ್ರಕಾರ ಬರೋದಾದರೆ ನೀವೇನು i3 6th ಜನರೇಷನ್ ತೊಗೊಳ್ತೀರಾ ಅಂದರೆ 15K ತನಕ ಹೋಗುತ್ತೆ, ಇಲ್ಲಾಂದರೆ ನಿಮಗೆ 11,000-12,000 ತನಕ ಮುಗ್ದೋಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಹತ್ರ ಮಾನಿಟರ್, ಕೀಬೋರ್ಡ್, ಮೌಸ್ ಇತ್ತು, ಬರೀ ನಾನು CPU ಬಿಲ್ಡ್ ಮಾಡ್ತೀನಿ ಅಂದರೆ 8,000 ರೂಪಾಯಿ ಪೂರ್ತಿ ಕೆಲಸ ಮುಗ್ದೋಯ್ತು ಅಂತಲೇ ಹೇಳ್ಬೋದು. ಸೊ ಈ ಥರದಲ್ಲಿ ನೀವು ಒಂದು ಸತಿ ನೀವು ಅಂಗಡಿಲಿ ಆಫ್ಲೈನ್ಗೆ ಹೋದಾಗ ನಿಮಗೆ ಒಂದ್ಸತಿ ಪೊಟೆನ್ಷನ್ನ ಬರೆಸ್ಕೊಳ್ಳಿ, ಯಾವ ಪ್ರೈಸ್ ಎಷ್ಟಿದೆ, ಸೊ ಆ ಪ್ರೈಸಿಗೆ ಒಂದು ಪೊಟೆನ್ಷನ್ ಬರ್ಕೊಡಿ ಅಂದರೆ ಬರ್ಕೊಡ್ತಾರೆ ಅವರು. ಒಂದ್ಸತಿ ಕೇಳಿ ಆಫ್ಲೈನಲ್ಲಿ, ಇಲ್ಲಾಂದರೆ ಆನ್ಲೈನಲ್ಲಿ ನೀವು ನೀಟಾಗಿ ಡಿಸ್ಕಸ್ ಮಾಡ್ಕೊಂಡು, ನೀಟಾಗಿ ನೀವು ಪೆನ್ನು ಪೇಪರಲ್ಲಿ ಬರ್ಕೊಂಡು ನೀವು ಕ್ಲೀನಾಗಿ ಆರ್ಡ್ರ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನನಗೆ ಗೊತ್ತಿರೋ ನಾಲೆಜ್ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಐ ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಹೆಸರು ಭಾರ್ಗವ್. ನೆಕ್ಸ್ಟ್ ವಿಡಿಯೋ ಸಿಗೋಣಂತೆ. ಓಕೆ ವೇಟ್. ಈ ವಿಡಿಯೋಗೆ ಸ್ಪಾನ್ಸರ್ ಮಾಡಿರೋರು ಏಂಜಲ್ ಬ್ರೋಕಿಂಗ್ ಅಂತ. ಎಲ್ಲ ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಿರ್ತಾರೆ ನೋಡಿ, ಅದಕ್ಕೆ ಒಂದು ಡಿಮೆಂಟ್ ಅಕೌಂಟ್ ಬೇಕಾಗುತ್ತೆ. ಡಿಮೆಂಟ್ ಅಕೌಂಟು ಏಂಜಲ್ ಬ್ರೋಕಿಂಗ್ ಅವರು ಫ್ರೀಯಾಗಿ ಕೊಡ್ತಿದ್ದಾರೆ. ಬೇರೆ ಕಡೆನ ಡಿಮೆಂಟ್ ಅಕೌಂಟ್ ಮಾಡಿಸ್ಕೊಳ್ಳೋದಾದರೆ 500 ರೂಪಾಯಿ ಕಟ್ಟಬೇಕಾಗುತ್ತೆ, ಬಟ್ ಏಂಜಲ್ ಬ್ರೋಕಿಂಗ್ ಅವರು ಫ್ರೀಯಾಗಿ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ಡಿಮೆಂಟ್ ಅಕೌಂಟ್ ಕ್ರಿಯೇಟ್ ಮಾಡೋಕ್ಕೆ ನಿಮಗೆ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್, ಬ್ಯಾಂಕ್ ಡೀಟೇಲ್ಸ್ ಬೇಕಾಗುತ್ತೆ. ಅದರ ಅಪ್ಲಿಕೇಶನ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಡಿಮೆಂಟ್ ಅಕೌಂಟ್ ಕ್ರಿಯೇಟ್ ಆಗಿದ ತಕ್ಷಣ ನೀವು ಸ್ಕ್ರೀನ್ಶಾಟ್ನ ಒಂದು ನಂಬರ್ ಕೊಟ್ಟಿರ್ತೀನಿ, ಅದಕ್ಕೂ ಕಳಿಸಿ ನೀವು, ಮತ್ತು ನಿಮ್ಮ ನೇಮ್ ಹೇಳಿ, ನಿಮ್ಮ ಡಿಮೆಂಟ್ ಅಕೌಂಟ್ ಕ್ರಿಯೇಟ್ ಆಗುತ್ತೆ. ನೀವು ಸ್ಟಾಕ್ ಮಾರ್ಕೆಟ್ನಲ್ಲಿ ಎಂಟ್ರ್ ಆಗ್ಬೋದು.